ಯುವತಿಯ ತಾಯಿ ಆರೋಗ್ಯ ಸ್ಥಿರವಾಗಿದೆ. ಸಿಡಿ ಯುವತಿ ತಾಯಿ ಮತ್ತೆ ನಿಡಗುಂದಿಗೆ ವಾಪಸ್ಸಾಗಿದ್ದಾರೆ. ವಿಜಯಪುರ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದು ಈಗ ಚೇತರಿಕೆ ಕಂಡು ಮರಳಿ ನಿಡಗುಂದಿಗೆ ಬಂದಿದ್ದಾರೆ. ಮಧುಮೇಹದಿಂದ ಬಳಲ್ತಾ ಇದ್ದಂತಹ ಅವರ ತಾಯಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡ್ಕೊಂಡ್ರು. ಚಿಕಿತ್ಸೆ ಪೂರ್ಣ ಆದ ನಂತರದಲ್ಲಿ ಚೇತರಿಕೆ ಕಂಡು ಅವರೀಗ ಡಿಸ್ಚಾರ್ಜ್ ಆಗಿದ್ದಾರೆ. ವಾಪಸ್ ಅವರು ನಿಡಗುಂದಿಗೆ ತಲುಪಿದ್ದಾರೆ. ಸೊ ಮಧುಮೇಹ ಹಿನ್ನೆಲೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ಳುವ ಸಲುವಾಗಿ ಯುವತಿಯ ತಾಯಿ ಆಸ್ಪತ್ರೆಗೆ ದಾಖಲಾಗಿದ್ರು. ಅವರ ಆರೋಗ್ಯ ಈಗ ಸ್ಥಿರವಾದ ಹಿನ್ನೆಲೆಯಲ್ಲಿ ಡಿಸ್ಚಾರ್ಜ್ ಮಾಡಲಾಗಿದೆ. ಏಕಾಏಕಿ ಸಿಡಿ ಲೀಡಿಯ ತಾಯಿಯವರಿಗೆ ಅನಾರೋಗ್ಯ ಕಂಡು ಬಂದಿತ್ತು. ಇದರ ಹಿನ್ನೆಲೆಯಲ್ಲಿ ವಿಜಯಪುರದ ಖಾಸಗಿ ಆಸ್ಪತ್ರೆಗೆ ಅವರು ಕೂಡ ಒಂದು ಚಿಕಿತ್ಸೆಗೆ ಬಂದಿದ್ದರು. ಇದರ ಹಿನ್ನೆಲೆಯಲ್ಲಿ ಏನು ಅವ್ರಿಗೆ ಚಿಕಿತ್ಸೆ ನೀಡಿದಂಥ ವೈದ್ಯರು ಈಗ ನಮ್ಮ ಒಟ್ಟಿಗೆ ಇದ್ದರೆ ಅವ್ರನ್ನ ಕೇಳೋಣ ಏನಾಗಿತ್ತು ಅಂತೇಳಿ. ಸರ್, ಪ್ರಥಮವಾಗಿ ಏನು ಅಂತಂದರೆ ಏನಾಗಿತ್ತು ಅವ್ರ ತಾಯಿಯವ್ರಿಗೆ ಏನು ತೊಂದರೆ ಏನಾಗಿದೆ ನೀಡೋಣ. ಅವರಿಗೆ ಸುಮಾರು 12 ವರ್ಷದಿಂದ ಮಧುಮೇಹದಿಂದ ಬಳಲ್ತಾ ಇದ್ದಾರೆ. ಅದು ಸರಿಯಾದ ಒಂದು ರಕ್ತ ಸಕ್ಕರೆ ಪ್ರಮಾಣ ನಿಯಂತ್ರಣ ಇಲ್ಲದೆ ಇರೋದರಿಂದ ಮತ್ತು ಮಾನಸಿಕ ಘಾಸಿಗೊಂಡು ಮಾನಸಿಕದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅವರು ಈಗ. ಆ ನಿಟ್ಟಿನಲ್ಲಿ ಮತ್ತೆ ಶುಗರ್ ಪ್ರಮಾಣ ಅತಿಯಾಗಿ ಸುಮಾರು 3 ದಿನದಿಂದ ಅವರ ಸ್ಥಳೀಯ ವೈದ್ಯರ ಸಹಾಯದಿಂದ ನಮಗೆ ಸಂಪರ್ಕದಲ್ಲಿದ್ದರು. ಸ್ಥಳೀಯವಾಗಿಯೇ ಚಿಕಿತ್ಸೆ ಕೊಟ್ಟು ಅವ್ರಿಗೆ ಶುಗರ್ ಪ್ರಮಾಣನ ಕಡಿಮೆ ಮಾಡೋ ಪ್ರಯತ್ನ ಮಾಡಿದ್ವಿ, ಕಡಿಮೆ ಕೂಡ ಆಗ್ಯದ. ಆದರೆ ಸುಮಾರು ದಿನಗಳಿಂದ ಶುಗರ್ ಹೆಚ್ಚಿರೋದ್ರಿಂದ ಅದರಿಂದ ನ್ಯೂರೋಪತಿ ಅಂತ ಹೇಳ್ತೀವಿ, ಪಾದ ಉರಿಯೋದು ಮತ್ತು ಜೋಮ್ ಹಿಡಿಯೋದು ಲಕ್ಷಣ ಕಂಡುಬಂದಿತ್ತು ಮತ್ತು ಸ್ವಲ್ಪ ಪಾದಗಳು ಊದ್ಕೊಂಡಿತ್ತು. ಆ ನಿಟ್ಟಿನಲ್ಲಿ ಅವರಿಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇರೋದ್ರಿಂದ 2 ದಿನದಿಂದ ಅಲ್ಲಿ ಸ್ಥಳೀಯವಾಗಿ ಚಿಕಿತ್ಸೆ ಕೊಟ್ಟಿವಿ. ಆದರೆ ಇವತ್ತು ಅವರು ವೈಯಕ್ತಿಕವಾಗಿ ಭೇಟಿಯಾಗುವಂಥ ಒಂದು ಇಚ್ಛೆ ವ್ಯಕ್ತಪಡಿಸಿದ್ರಿಂದ ಇವತ್ತು ಬಂದಿದ್ದರು. ಮತ್ತು ನಿನ್ನೆಯೇ ರಕ್ತ ಸಕ್ಕರೆ ಪ್ರಮಾಣ ನೋಡಿದರೆ ಅತಿಯಾಗಿತ್ತು, ಸುಮಾರಾಗಿ 485 ಮೇಲಿತ್ತು. ಆಮೇಲೆ ಕೀಟೋನ್ಸ್ ಅಂತ ಹೇಳ್ತೀವಿ, ಯಾವಾಗ ಸಕ್ಕರೆ ಪ್ರಮಾಣ ಅದು ಮಿತಿ ಮೀರಿ ಹೋಗ್ತದೋ ಅವಾಗ ಅದು ಒಂದು ರೀತಿಯಿಂದ ನಂಜಾಗಿ ಕೀಟೋನ್ಸ್ ಅಂತ ಬದಲಾವಣೆ ಆಗ್ತದೆ. ಅವರಿಗೆ ಅಡ್ಮಿಷನ್ ಅವಶ್ಯಕತೆ ಇತ್ತು ನಿನ್ನೆವರೆಗೂ, ಆದರೆ ಅಲ್ಲಿ ಸ್ಥಳೀಯವಾಗಿ ನಾವು ಚಿಕಿತ್ಸೆ ಕೊಟ್ಟರಿಂದ ಇವತ್ತೇನು ಅವರಿಗೆ ಅಡ್ಮಿಟ್ ಮಾಡುವಂತಹ ಒಂದು ಪ್ರಮೇಯ ಇರಲಿಲ್ಲ. ಹೊರ ರೋಗಿಯಾಗಿ ಅವ್ರು ಕೆಲವೊಂದು ಔಷಧಿಗಳ ಬದಲಾವಣೆ ಮಾಡಿ ಮತ್ತು ಒಂದು ಸುಮಾರು 15-20 ನಿಮಿಷ ಅವರಿಗೆ ಮಾನಸಿಕ ಸ್ಥೈರ್ಯ ಮತ್ತು ಕೆಲವೊಂದು ಕೌನ್ಸಿಲಿಂಗ್ನ ಮಾಡಿ ಅವರಿಗೆ ಕಳಿಸ್ಕೊಟ್ಟಿದ್ದೀವಿ. ಅಂದರೆ ಇದು ಸಾಮಾನ್ಯವಾಗಿ ಅಂತಂದರೆ ಈ ಒತ್ತಡ ಹೆಚ್ಚಿಗೆ ಆದಾಗ ಈ ಶುಗರ್ ಜಾಸ್ತಿ ಆಗುತ್ತೆ ಅಂತ ಇತ್ತು ಅಂತ ಇದ್ದಾರೆ ಸರ್. ಈ ರೀತಿ ಅವರು ನೀವು ತಪಾಸಣೆ ನಡೆಸಿದಾಗ ಅದೇ ರೀತಿ ಅನ್ನಿಸ್ತಾ ಅಂದರೆ ಒತ್ತಡಕ್ಕೆ ಜಾಸ್ತಿ ಆಗಿದೆ ಅಥವಾ ಬೇರೆ ಏನಾದರೂ ಕಾರಣಕ್ಕಾಗಿ ಆಗಿರ್ಬೋದು ಅನ್ನಿಸ್ತದೆ? ಈಗ ನಾನು ಕಂಡುಕೊಂಡಂತೆ ಅವ್ರಿಗೆ ಮಾನಸಿಕ ಇತ್ತೀಚಿನ ಏನು ಬೆಳವಣಿಗೆಯಿಂದ ಮಾನಸಿಕ ತುಂಬ ಘಾಸಿಗೊಂಡಿದ್ದಾರೆ. ಮಾನಸಿಕ ಒತ್ತಡ ತುಂಬ ಇರೋದ್ರಿಂದ ಶುಗರ್ ಪ್ರಮಾಣ ಹೆಚ್ಚಾಗುವಂಥ ಸಾಧ್ಯತೆ ಅತಿ ಹೆಚ್ಚಿರ್ತದೆ. ಆ ನಿಟ್ಟಿನಲ್ಲಿ ಇವಾಗೂ ಕೂಡ ಅವ್ರಿಗೆ ಅದೇ ರೀತಿ ಆಗಿರ್ಬೋದು ಅಂತ ನನ್ನ ಅನಿಸಿಕೆ. ನಿಮ್ಮ ಮುಂದೆ ಏನಾದರೂ ಅಂದರೆ ಮಾನಸಿಕ ತಮ್ಮ ಮಾನಸಿಕ ಒತ್ತಡ ಯಾವ ರೀತಿ ಇದೆ ಅದನ್ನು ಏನಾದರೂ ನಿಮ್ಮ ಮುಂದೆ ಏನೋ ಹಂಚಿಕೊಂಡ್ರೆ ಸರ್? ಅಂದರೆ ಒಂದು ನಮ್ಮ ಮೆಡಿಕಲ್ ಎಥಿಕ್ಸ್ ಪ್ರಕಾರವಾಗಿ ವೈದ್ಯಕೀಯ ರೋಗಿ ಹಂಚ್ಕೊಂಡಂಥ ಮಾಹಿತಿಗಳನ್ನು ಹೊರವಾಗಿ ನಾವು ಹಂಚ್ಕೊಳ್ಳೋಕ್ಕಾಗೋದಿಲ್ಲ. ದಯವಿಟ್ಟು ಕ್ಷಮೆ ಇರಲಿ.